ಮತ್ತೊಮ್ಮೆ ಚಾಚೂಡ ಸುದ್ದಿ ನೋಡ ವಿಶೇಷ ನಮ್ಮ ಕಡೆ ಸುದ್ದಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಕೆರೆರ್ನಾಗ ನಡೆದಿರೋ 3 ದಿವಸಗಳ ರೈತ ಮೇಳ ಇವತ್ತು ಮುಗಿಯಕತ್ತೈತೆ. ಮೇಳದಾಗ ಅಗದಿ ಹೆಚ್ಚಿನ ವ್ಯಾಪಾರ ನಡೆದೈತೆ. ಅಷ್ಟೇ ಅಲ್ಲ, ರೈತ ಮಂದೆಲ್ಲ ಸಾಕಷ್ಟು ಹೊಸ ಹೊಸ ವಿಚಾರ ತಿಳ್ಕೊಂಡು ಮೇಳದ ಬಗ್ಗೆ ಬಹಳ ಖುಷಿ ಪಟ್ಟಾರ. ಎಲ್ಲ ನೋಡಿದ್ರು ಜನಜಾತ್ರೆ. ರೈತ ಮೇಳದಾಗ ಸಾಲಾಗಿರು ಅಂಗಡಿಯೊಳಗಂತು ಯಾವಾಗಲೂ ಗಿಜಿಬಿಜಿ. ಇಲ್ಲೇ ರಸಗೊಬ್ಬರ, ಬೀಜ, ಕೃಷಿ ಕೆಲಸಕ್ಕೆ ಉಪಯೋಗ ಮಾಡು ಹೊಸ ಹೊಸ ಮಷಿನ್ ಮಾರಾಟಕ್ಕೆ ಬಂದಾವ. ರೈತ ಮಂದಿ ಇದರ ಬಗ್ಗೆ ತಿಳ್ಕೊಳ್ಳೋದಷ್ಟ ಅಲ್ಲ, ಖರೀದಿನೂ ಮಾಡ್ಯಾರ. ಹಿಂಗಾಗಿ ಭಾರಿ ವಹಿವಾಟ ನಡೆದೈತೆ. 500 ಕ್ಕಿಂತ ಹೆಚ್ಚಿಗೆ ಅಂಗಡಿಯಾಗ 3 ಕೋಟಿಗಿಂತ ಹೆಚ್ಚು ವ್ಯಾಪಾರ ಆಗೈತೆ ಅನ್ನೋ ಅಂದಾಜಾಗೈತೆ. ಈ ಮೇಳದಿಂದ ಸಾಕಷ್ಟು ಅನುಕೂಲ ಆಗೈತೆ ಅಂತಾರ ರೈತ ಮಂದಿ. ಇವನ ಆಕಳ ನೋಡಿ ನೋಡಿ ಅವರು ನಮ್ಮಲ್ಲಿದು ಒಂದೊಂದು ಮಾರಾಟ ಮಾಡ್ತಾರೆ. ಮತ್ತು ಇದರಿಂದ ಎಲ್ಲರೂ ಬಂದವ್ರು, ನಾವು ಒಂದು ಆಕಳ ಸಾಕೂ ಅತ್ತಂದು ಅಲ್ಲಿ ತೋಟಕ್ಕೆ ಬಂದು ನೋಡಿದಾಗ ಅವ್ರಿಗೂ ಭಾವನೆ ಬರ್ತೈತಿ. ಇದರಿಂದ ನಮ್ಮಲ್ಲಿ ಒಂದು 10-15% ಹೆಚ್ಚಿಗೆ ಸಂಪತ್ತು ಹೆಚ್ಚು ಆಗಾಕತ್ತೈತಿ. ಕೃಷಿ ಕೆಲಸಕ್ಕೆ ಈಗಿನ ದಿನದಾಗ ಏನೆಲ್ಲ ಕಂಡು ಹಿಡದಾರ ಅನ್ನೋದು ರೈತ ಮಂದಿಗೆ ಗೊತ್ತಾಗೈತೆ. ಇನ್ನು ಮೇಳದಾಗ ರೈತ ಮಂದಿ ಸಲುವಾಗಂತನ ಆರೋಗ್ಯ ರಕ್ಷಾ ಕಾರ್ಯಕ್ರಮ ನಡೀತು. ಕೇರ್ಲಿ ಸಂಸ್ಥಾ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ವತಿಯಿಂದ 10,000 ಕ್ಕಿಂತ ಹೆಚ್ಚಿಗೆ ಮಂದಿಗೆ ಪುಕ್ಸಟ್ಟೆ ತಪಾಸಣೆ ಮಾಡಿದ್ರು. ಎಲ್ಲ ರೀತಿಯಿಂದ ಬ್ಯಾಂಕಿನವರು ಅನುಕೂಲ ಮಾಡ್ಯಾರು. ಟ್ಯಾಕ್ಟರ್ದವ್ರು ಬಂದರು. ಟ್ಯಾಕ್ಟರ್ದವ್ರಂತೂ ಮಿತಿಮೀರಿ ರೈತರಿಗೆ ಇದರಿಂದ ಏನು ಅನಾನುಕೂಲತೆ ಇದಾವೆ ಎಲ್ಲರ ದೃಷ್ಟಿಯಿಂದ ಹೇಳಾಟ್ಯಾರು. ಹಣ್ಣವ್ರು ಬಂದರು, ಮುಂದೆ ವನಸ್ಪತಿ ಔಷಧದವ್ರು ಬಂದರು, ಮುಂದೆ ಔಷಧದವ್ರು ಬಂದರು. ಇವನ್ನೆಲ್ಲ ನೋಡ್ರೆ ಇಂಥ ಕೃಷಿ ಮೇಳಗಳು ಜಿಲ್ಲಾ ವೈಸ್ ಅಲ್ಲ, ತಾಲೂಕು ವೈಸ್, ಹಳ್ಳಿ ವೈಸು ಆದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗತ್ತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ ಐತಿ. ಇನ್ನು ಗಡಿ ಭಾಗದಾಗ ನಡೆಯಕತ್ತಿರೋ ಈ ಕೃಷಿ ಮೇಳದಾಗ ಮಹಾರಾಷ್ಟ್ರದ ಸಾಕಷ್ಟು ರೈತ ಮಂದಿನೂ ಭಾಗಿಯಾಗ್ಯಾರ. ಸಾಕಷ್ಟು ಹೊಸ ಹೊಸ ವಿಷಯ ಗೊತ್ತಾಗೈತೆ ಅನ್ನೋ ಮಾತು ಎಲ್ಲ ರೈತ ಮಂದಿನ ಕೇಳಿ ಬಂದೈತೆ. ಒಟ್ಟಿನಾಗ 3 ದಿವಸ ನಡೆದ ಕೃಷಿ ಮೇಳ ರೈತರ ಪಾಲಿಗಂತೂ ಹಬ್ಬ ಆಗಿತ್ತಂದ್ರೆ ತಪ್ಪೇನಿಲ್ಲ ನೋಡ್ರೆ. ಕ್ಯಾಮ್ರಾಮನ್ ರವಿರಾಜ್ ಜ್ಯೋತಿ, ಸಚಿನ್ ಮತ್ತು ಶ್ರೀನಾಥ್ ಜೋಶಿ, ಸುವರ್ಣ ಸುದ್ದಿವಾಹಿನಿ, ಬೆಳಗಾವಿ. ಸಣ್ಣ ವಯಸ್ಸಿನಾಗ ಪಿಕ್ಚರ್ ಡೈರೆಕ್ಟರ್ ಆಗಿರೋ, ಈಗಾಗಲೇ ಗಿನ್ನಿಸ್ ದಾಖಲೆ ಮಾಡಿರೋ ಮಾಸ್ಟರ್ ಕಿಶನ್ ಮತ್ತೊಂದು ಗಿನ್ನಿಸ್ ದಾಖಲೆ ಮಾಡಕ್ ಮುಂದಾಗಿದ್ದಾರೆ. ರಾಜ್ಯದಾಗಿರೋ ಎಲ್ಲಾ ಜಿಲ್ಲಾದಾಗಿನ 30,000 ಸಾಲಿ ಮಕ್ಕಳನ್ನು ಬಳಸ್ಕೊಂಡು ಟೀನೇಜ್ ಅನ್ನೋ ಪಿಕ್ಚರ್ ಶೂಟಿಂಗ್ ಮಾಡಕ ತಯಾರಿ ನಡೆಸಾನ. ಬೀದರ್ನ್ಯಾಗೂ ಮಕ್ಕಳನ್ನ ಆಯ್ಕೆ ಮಾಡಕ ಸಾಲಿಗೆ ಭೇಟಿ ಕೊಟ್ಟಿದ್ದ. ಸಣ್ಣ ವಯಸ್ಸಿನಾಗ ದೊಡ್ಡ ದೊಡ್ಡ ದಾಖಲೆ ಮಾಡಕ್ ಮುಂದಾಗಿರೋ ಕಿಶನ್ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಐತೆ. ಎಲ್ಲಾ ಕಡೆ ತನಗ್ ಸಿಗಾಕತ್ತಿರೋ ಬೆಂಬಲದಿಂದ ಕಿಶನ್ ಖುಷಿಯಾಗ್ಯಾನ. ಬಿಜಾಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಾಗ ಖಾದಿ ಉತ್ಸವ ನಡೆಯಕತ್ತೈತೆ. ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ, ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಘ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಸೇರಿಕೊಂಡು ಉತ್ಸವ ಶುರು ಮಾಡ್ಯಾವ. ಫೆಬ್ರವರಿ 19 ತನಕ ನಡೆಯುವ ಖಾದಿ ಉತ್ಸವದಾಗ ಹೊಸ ಹೊಸ ಡಿಸೈನ್ ಜುಬ್ಬಾ ಪೈಜಾಮಗಳು ಹೈಲೈಟ್ ಆಗ್ಯಾವ. ಇನ್ನು ಗ್ರಾಮೋದ್ಯೋಗದಾಗ ಮಾಡಿರೋ ಚಪ್ಪಲಿ, ಬೂಟು, ಮಕ್ಕಳ ಅಡುಗೆ ಸಾಮಾನು ಮತ್ತು ಫರ್ನಿಚರ್ಗಳನ್ನು ಇಲ್ಲಿ ಮಾರಾಟಕ್ಕಿಟ್ಟಾರ. ಇನ್ನ ವಿಶೇಷ ಅಂದ್ರೆ ಖಾದಿ ಬಟ್ಟೆ ಮೇಲೆ ಸಾಕಷ್ಟು ರಿಯಾಯಿತಿ ಇರೋದ್ರಿಂದ ಖರೀದಿನೂ ಜೋರಾಗಿ ನಡೆದೈತೆ. ಪ್ರತಿ ವರ್ಷ ಖಾದಿ ಮಂಡಳಿಯವರು ಖಾದಿ